ಚಿಕ್ಕಪುಟ್ಟ ಮಳೆ ಬಂದ್ರೆ ಕೃತಕ ನೀರು ಬಂದು ಪಂಪ್ವೆಲ್ ಫ್ಲೈಓವರ್ ಹೇಗೆ ತನ್ನ ಅಧ್ವಾನದ ಮೂಲಕ ಜನರ ಆಕ್ರೋಶಕ್ಕೆ ಕಾರಣವಾಗಿದೆಯೋ ಅದೇ ರೀತಿ ಈಗ ಉಳ್ಳಾಲ ಪರಿಸರದಲ್ಲೂ ಕೂಡ ಸಮಸ್ಯೆ ಸೃಷ್ಟಿಯಾಗ್ತಾ ಇದೆ. ಕಳೆದೆರಡು ದಿನಗಳ ಹಿಂದೆ ಸುರಿದ ಭಾರೀ ಮಳೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಕಡೆಗಳಲ್ಲಿ ಅಪಾರ ಹಾನಿ ಉಂಟಾಗಿತ್ತು. ಮಂಗಳೂರು ನಗರ ಮತ್ತು ಹೊರವಲಯದ ಉಳ್ಳಾಲ ಪರಿಸರದಲ್ಲೂ ತಗ್ಗು ಪ್ರದೇಶಗಳು ಜಲಾವೃತಗೊಂಡಿದ್ದು ಅಪಾರ ಹಾನಿ ಉಂಟಾಗಿತ್ತು. ಉಳ್ಳಾಲ ಪರಿಸರದ ಹಲವು ಕಡೆಗಳಲ್ಲಿ ತಗ್ಗು ಪ್ರದೇಶಗಳು ಜಲಾವೃತಗೊಂಡಿದ್ದು ಸಂಚಾರಕ್ಕೆ ಕಷ್ಟಕರವಾಗಿತ್ತು. ಈ ನಡುವೆ ಚಿಕ್ಕಪುಟ್ಟ ಮಳೆಗೆ ಸಮಸ್ಯೆಗೆ ಈಡಾಗುವ ಉಳ್ಳಾಲದ ದೇವಸ್ಥಾನ ಮಾರ್ಗದ ಪರಿಸರದಲ್ಲಿ ಕೃತಕ ನೀರು ನಿಂತು ಸಮಸ್ಯೆ ಸೃಷ್ಟಿಯಾಗ್ತಾ ಇತ್ತು. ಈ ಬಾರಿಯೂ ಜನ ಸಮಸ್ಯೆಗೆ ಸಿಲುಕಿ ಆಡಳಿತ ವ್ಯವಸ್ಥೆಗೆ ಹಿಡಿಶಾಪ ಹಾಕಿದ್ದಾರೆ. ಉಳ್ಳಾಲದ ದೇವಸ್ಥಾನ ಮಾರ್ಗ ಎಂದೇ ಹೆಸರು ಪಡೆದಿರುವ ವೀರಭದ್ರ ದೇವಸ್ಥಾನ, ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಸೀತಾರಾಮ ದೇವಸ್ಥಾನ, ಮಲ್ಲಿಕಾರ್ಜುನ ಮಠ, ಬಿಎಂ ಸ್ಕೂಲ್, ಸರ್ಕಾರಿ ಶಾಲೆ, ಉರ್ದು ಶಾಲೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಪ್ರತಿ ವರ್ಷವೂ ನೀರಿನ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಈ ಮಾರ್ಗವಾಗಿ ಸ್ಟೇಟ್ ಬ್ಯಾಂಕ್ ಉಳ್ಳಾಲವನ್ನು ಸಂಪರ್ಕಿಸುವ ಖಾಸಗಿ ಬಸ್ಗಳು, ಸಾರ್ವಜನಿಕ ವಾಹನಗಳು, ನೂರಾರು ವಾಹನಗಳು ನಿತ್ಯ ಸಂಚರಿಸ್ತಾ ಇವೆ. ಇಲ್ಲಿನ ಕೃತಕ ನೀರಿನ ಸಮಸ್ಯೆ ಈ ಬಾರಿಯೂ ಪುನರಾವರ್ತನೆ ಆಗಿದೆ. ಈ ಸಮಸ್ಯೆ ಬಗ್ಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಎಷ್ಟೇ ಮನವಿ ನೀಡಿದ್ರೂ ಏನು ಪ್ರಯೋಜನವಾಗಿಲ್ಲ ಅಂತ ಇಲ್ಲಿನ ವೀರಭದ್ರ ದೇವಸ್ಥಾನದ ಅಧ್ಯಕ್ಷ ಐತಪ್ಪ ಶೆಟ್ಟಿಗಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯ ವಿಧಾನಸಭಾಧ್ಯಕ್ಷ ಸ್ಥಳೀಯ ಶಾಸಕ ಯುಟಿ ಖಾದರ್ ಅವರ ಕ್ಷೇತ್ರದ ಈ ರಸ್ತೆ ಸಮಸ್ಯೆಯನ್ನು ಬಗೆಹರಿಸಲು ಸ್ಥಳೀಯ ಜನಪ್ರತಿನಿಧಿಗಳು ಇನ್ನಾದರೂ ಕಾರ್ಯತತ್ಪರರಾಗಬೇಕಾಗಿದೆ. ಈತ ಮನಸ್ಸು ಬೇಜಾರಾತನ ಮೂಲು ಅಂಚಿಂಚು ಫೋನ್ ಟೂ ವೀಲರ್ಸ್ ಕಾರ್ದಕ್ಲು ರಿಕ್ಷಾದಕ್ಲು ಪೂರಾ ನಡ್ಕೊಂಡು ಹೋಗ್ನಕ್ಲ ಮೇಲ್ಗೆ ನೀರು ರಟ್ಟ ಒಂದು ಹೋಗಿಲ್ಲ ಅಂಚನೆ ಮೂಲು ಒಂದು ಏರಿಯಡು ಮುದಿನಾಲ್ ಸರ್ತಿ ಸ್ಕೂಟರ್ ತಕ್ಲು ಬೂರ್ದು ಅಕ್ಲೆ ಪೆಟ್ಟು ಪೂರ ಆಂಡ ಎಂಗ್ಲಿ ಮನವಿ ಕೊನೆಗೆ ಒಂಜಿ ಚೂಲ ಸ್ಪಂದಿಸಂದ ಇನಿ ಮೂಲ ಎಂಗ್ಲೆ ಒಂಜಿ ನಿರ್ಲಕ್ಷ್ಯ ಭಾವನೆ ತೋಂದಿಲ್ಲ ದಾಯ ಪಂಡ ಎಂಗ್ಲೆಗೆ ಮೂಲ ಎಂಗ್ಲ ದಾಲ ತೀವ್ರ ಕಟ್ಟಣೆ ಬಾಕಿಜ್ಜಿ ಅದು ಟ್ಯಾಕ್ಸ್ ಕಟ್ಟಣೆ ಬಾಕಿಜ್ಜಿ ದಾಯ ಇಂಚ ಮಲ್ಪೇರು ಎಂಗ್ಲ ಈ ಕ್ಷೇತ್ರವನ್ನು ಈತ ನೆಗ್ಲೆಕ್ಟ್ ದಾಯ ಮಲ್ಪೇರು ಪಂಪಣ ಒಂಜಿ ವಿಚಾರಡು ಈ ಬಗ್ಗೆ ಎಂಗ್ಲ ನನ್ನ ಡಿ ಸಿ ನಾಗೆ ಸೆಟ್ಲ ಹೋಗಲ್ಲ ದಯ ಮಲ್ತದ ಎಂಕಲ್ನ ಈ ವಿನಂತಿನ ನಿಕಲ್ನ ವಾರ ರೀತಿಯ ಸ್ಪಂದಿಸೋದು ಇನಿ ಈ ಏರಿಯನ್ನು ಸರಿ ಮಲ್ಪವ್ರು ಪಂಡ ಎಂಗ್ಲಿಗೆ ದಯಮಾಲ್ತದ ತೆರಿಪಾದು ಎಂಗಲ್ನ ಇದನ್ನ ಎಂಗಲ ದುಮ್ಮದ ಕೆಲಸ ಬೇಜಾನ ಉಂಡು ದಯಮಾಲ್ತದ ಸ್ಪಂದಿಸೋದು ಎಂಗಲ ಈ ಕಾರ್ಯಕ್ರಮ ಎಂಗಲ್ನ ಈ ಏರಿಯನ್ನು ಸರಿ ಮಲ್ತುಕೊಂಡು ಬಂದು ಎಂಗಲು ಊರ್ದ ಈ ಏರಿಯಾದ ಜನ ಹೊರವಾದ ನಿಕಲ್ನ ಎಂಗಲ್ನ ವಿನಂತಿಪೂರ್ವಕವಾದ ವಿನಂತಿ.